ಏ ತಂಗಿ ರತ್ನವ್ವ, ನಿನ್ನ ಅವನ ಸಲಪರೆ ನಂದು ಅಂಜಿಕೆ ಆಯ್ತ ಇಲ್ಲ. ಸಾಲಿ ಕಲ್ತಿನಂತ ಬಹಳ ಸೇನೆಕ ಇದೇವ ಹೇಳಿದ್ದೆ. ನಿನ್ನ ಅವನ ನಿನ್ ಮೊದಲೇ ಈ ಊರ್ ಉರಾಳ ಸವಾಸ ಮಾಡಬೇಡ ಅಂತ. ಅಳಿಯನಿಗೆ ಅವಮಾನ ಮಾಡ್ತೀಯ, ಮಾಡಬಾರ್ದು, ನಾನು ನೋಡೇ ಬಿಡ್ತೀನಿ. ರತ್ನ, ನಿಮ್ಮ ಅಪ್ಪಗೆ ಸ್ವಲ್ಪ ಬುದ್ಧಿ ಹೇಳು. ಹೇಳವ ಮಗಳ, ನೀ ನನಗ ಸರಿಯಾಗಿ ಬುದ್ಧಿ ಹೇಳು. ಬುದ್ಧಿ ಬುದ್ಧಿ ಹೇಳು. ಯಾಕಂದ್ರ ನಾನು ಇವ್ರನ್ನ ಮದುವೆ ಆಗ್ತೀನಿ ಸರಿನಾ? ಎಷ್ಟು ಧೈರ್ಯ ಬಂದೈತಿ ನೋಡು. ಯಾಕಂದ್ರ ಸಣ್ಣವ್ರಿದ್ದಾಗಿನಿಂದ ಹೃದಯ ಲವ್ ಆಗಿ ಇಬ್ಬರದು ಹೃದಯ ಹೃದಯ ಮಿಲನವಾಗಿ ಬೇಸಿಗೆ ಮೊಮ್ಮಗನ ಸೋಮಕಿರ್ಬೇ ತಂಗಿರತ್ನವ್ವ. ಇನ್ನ ಒಂದ ಸಾರಿ ದಿಕ್ಕೇಡ್ದಿಲ್ಲೇನು ಸಂಘ ನಿಂತಿದ್ದನ್ನ ಓಡಿದ್ರ ನಿನ್ನವ್ ನಿನ್ನ ಚರ್ಮ ಸುಲ್ದು ಬಿಟ್ಟೆನು. ಏ ಮಾವ ಅಂತ ಮರ್ಯಾದಿ ಕೊಟ್ಟು ಮಾತಾಡ್ತೀನಿ. ದಿಕ್ಕೇಡ್ ಗಿಕ್ಕೇಡ್ ಹೆಂಗೆ ಅಂದ್ರ ನಿನ್ನ ಮಗಳ ನಿನ್ನ ಕೈಯಾಗ ದಕ್ಕದಂಗ ಮಾಡ್ತೀನಿ. ಬೆಳೆಸಿಲ್ಲ ಮಗನ. ಏಯಪ್ಪ ದಿಲೀಪ ದೇವ್ರಂತ ಮನುಷ್ಯ, ಅದಕ್ಕ ನಾನು ಅವ್ರ ಮದುವೆ ಹಾಕಿನಿ. ಹೋನವ ಎಟ್ಟ ಧೈರ್ಯ ಬಂದಾಯ್ತು ನೋಡು ನಿನ್ನ. ಏರೆ ಏನ್ ಮಾಡಿಗೆ ಮಂಗೆ ನನ್ನ ಮಗ ಗುರು ಅಂತ ಅವ ನಿನ್ನ ಗಂಟು ಬಿದ್ದಾನಲ್ಲ ಮಾಡಪ್ಪ. ನಡೆಯವ ಹೋಗ ಮನೆಗೆ ನಡೆ. ನೋಡಿ ಆಗಿನೂ ಸಿಸ್ತು ಸತ್ಯ ಒಂದೇ ಆಗ್ತದೆ.
ಗೆದ್ದ ಮುತ್ತು ಮಾಯವಾಯ್ತು. ರತ್ನ ನಾ ನಿನ್ನ ಬದುಕಲಾಗ ಸಾಯ್ಬೇಕು ಬದುಕ್ಬೇಕು ಅಲ್ರಿ, ನಾವ್ ಯಾಕೆ ಸಾಯ್ಬೇಕು? ಸಾಯಕ ನಮ್ಗೆ ಏನ್ ಕಡಿಮೆ ಆಗೈತಿ? ನಮ್ಮಅಪ್ಪಗ ನಾನು ಒಬ್ಬನೇ ಮಗ, ಸಾಕಷ್ಟು ಶ್ರೀಮಂತಿಕೆ ಹಿಂಗಿರುವಾಗ ನಾವ್ ಯಾಕೆ ಸಾಯ್ಬೇಕು ಅಲ್ರಿ ಅಲ್ರಿ? ದಿಕ್ಕೇಡಿ ಪರದೇಶಿ ಪಡ್ಬೋಸಿ ಏನೇನು ಅಂತಾನಲ್ರಿ ಬಸ್ಸಟ್ಟಿ, ಅಲ್ಲಿಯನ್ನ ಸ್ವಲ್ಪ ಕಿಮ್ಮತ್ತನೇ ಕೊಡವಲ್ಲ. ಹಾಗಾಗಲಿ ತಾನಾಗೆ ನನ್ನ ಮನೆಗೆ ಬಂದು ನನ್ನ ಮಗಳು ಮಾಡ್ಕೊಳಪ್ಪ ಅನ್ನಂಗ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ದಿಲೀಪನೇ ಅಲ್ಲ. ನೆನಪು